सर सर है नो बा बा खुद को पते अप्पा है किधर है? हाँ सर। आर यू ओके? सरिया ना जास्ती तले कर्सको बिड़ानु एल्ला सरी होगुत्ते आदरे अप्पन कंडीशन बग्गे निमगे मोदले गोत्तित्तल्वा सर याके हेळलिल्ल मूरने व्यक्तियिंद अप्पन बग्गे तिळ्कोबेका सर नानु ಈಗಲೂ ಅಪ್ಪ ಹೇಗಿದ್ದಾರೆ ಅಂತ ಕೇಳ್ತಿದ್ದಾರೆ ಹೊರತು ಈ ವಿಷಯ ನಿಮಗೆ ಗೊತ್ತಿತ್ತು ಅಂತ ಹೇಳ್ತಿಲ್ಲ ಸೂರ್ಯ ಅವರು ಈ ವಿಷಯ ಹೇಳಿದ್ರು ಸರ್ ನನಗೆ ಸೂರ್ಯ ಮೂರನೇ ವ್ಯಕ್ತಿ ಅಲ್ಲ ಅದು ನನಗೆ ನಾನು ನಮ್ಮ ಮನೆಯವರು ಅಂತ ಬಂದಾಗ ನಿಮ್ಮನ್ನ ಬಿಟ್ರೆ ಇನ್ನು ಎಲ್ಲರು ಮೂರನೇವರೇ ಸರ್ ಹಲೋ ಹಿ ಇಸ್ ಅ ಜೆಂಟಲ್ಮನ್ ಮೇಲಾಗಿ ಅವನು ನಿಮಗೆ ವಾಸ್ತವನ ಅರ್ಥ ಮಾಡಿಸಿದನೆ ನಿಮ್ಮಿಂದ ಅದು ಯಾವತ್ತೂ ಸಾಧ್ಯನೇ ಆಗಿಲ್ಲ ಸಾಧ್ಯ ಆಗಿಲ್ಲ ಅಲ್ಲ ಸರ್ ನೀವು ಮನಸ್ ಮಾಡಿಲ್ಲ ನನಗೆ ಎಲ್ಲ ನೋವಾಗುತ್ತೋ ಅಂತ ಅಪ್ಪನ ಹಾಗೆ ನೀವು ಮುಚ್ಚಿಟ್ರಿ ಅಲ್ವಾ ಅಪ್ಪನ ಹತ್ರ ನೀವು ಏನು ಮಾತಾಡಿದ್ರಿ ಸರ್ ನಮ್ಮ ಬಗ್ಗೆ ಹೇಳಿದ್ರ ಹೇಳಿಲ್ವಾ ಅಷ್ಟ್ರಲ್ಲಿ ಹೀಗಾಯ್ತಾ ಮಾತಾಡಿ ಸರ್ ಈಗ ಮನೆಯಲ್ಲಿ ಎಂತ ಪರಿಸ್ಥಿತಿ ಅಂತ ಗೊತ್ತಿದ್ಯಾ ನಿಮಗೆ ಆಕ್ಚುಲಿ ನಿಮ್ಮನ್ನ ನೋಡೋಕೆ ನನ್ನನ್ನ ಕಳಿಸಿದ್ದೆ ಅಮ್ಮ ಅರ್ಜೆಂಟಾಗಿ ನಿಮ್ಮನ್ನ ಭೇಟಿ ಮಾಡಲೇಬೇಕು ಅಂತ ಬರೋಕೆ ಕಾರಣ ಏನು ಗೊತ್ತಾ ಸರ್ ಅಮ್ಮ ಏನಂದ್ರು ಅಪ್ಪ ಸೂರ್ಯನ ಜೊತೆಗೆ ನನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದರಂತೆ ಟೈಮಲ್ಲಿ ನನಗೆ ಅವ್ರಿಗೆ ಹೇಗೆ ಹೇಳೋದೋ ಗೊತ್ತಾಗ್ತಿಲ್ಲ ಸರ್ ನೀವು ಅವ್ರ ಜೊತೆ ಏನು ಮಾತಾಡಿದ್ರಿ ಏನು ಮಾತಾಡಲಿ ನಿಮ್ಮ ಪರಿಸ್ಥಿತಿನೇ ನಂದು ಅನು ಸೂರ್ಯ ಮತ್ತೆ ಅನ್ನು ಮದುವೆ ನೀವೇ ನಿಂತು ನೆರವೇರಿಸಿಕೊಡ್ತೀರಲ್ವ ಸರ್ ಅನು ನೀನು ಯಾರೇನ್ ಮಾತು ಕೇಳ್ತೀಯ ಅಲ್ವಾ ಇದೆಂತ ಪ್ರಶ್ನೆ ಸರ್
ಉತ್ತರ ಕೊಡು ಅನ್ನು. ನಾನು ಹೇಳಿದ ಕೇಳ್ತೀಯ ಅಲ್ವಾ? ನೀವು ಹೇಳಿ ಸರ್, ನಾನು ಅದನ್ನ ಮಾಡಿ ನಿಮ್ಮ ಮುಂದೆ ಬಂದು ನಿಲ್ತೀನಿ. ಓ, ಅಪ್ಪನ ಹತ್ರ ನನ್ನೇ ಮಾತಾಡೋದಕ್ಕೆ ಹೇಳ್ತಿದ್ದೀರಾ ಸರ್? ಇಂಥ ಟೈಮಲ್ಲಿ ನೀವು ಬಂದು ಮಾತಾಡೋದು ಸರಿ ಇರಲ್ಲ, ನಾನೇ ಮಾತಾಡೋದು ಸರಿ ಅಂತಿದ್ದೀರಾ? ಅದು ಸರಿನೇ, ಆದರೆ ನಾನೊಬ್ಳೆ ಹೇಗೆ ಸರ್? ಅದಲ್ಲ ಅದು. ಮತ್ತೆ ಸರ್, ನಾವು ಈಗ ಮಾತಾಡಿಲ್ಲ ಅಂದರೆ ಅಪ್ಪ ಸೂರ್ಯನ ಜೊತೆಗೆ ಮದುವೆ ತಯಾರಿ ಮಾಡಿಬಿಡ್ತಾರಷ್ಟೇ. ಆಮೇಲೆ ನಾವು ಹೇಳಿದ್ರೆ ತುಂಬ ನೊಂದ್ಕೋತಾರೆ ಸರ್. ಇಲ್ಲ ಇಲ್ಲ, ಅವ್ರು ನೊಂದ್ಕೋಬಾರ್ದು. ಹೌದು ಸರ್, ನಾವು ಈಗಲೇ ನಮ್ಮಿಬ್ರು ಬಗ್ಗೆ ನಿಮ್ಮ ಸೂರ್ಯನ ಮದುವೆ ಆಗೋದೇ ಸರಿ. So in that case, let me get back to you about the tickets. Give me some time. All right, okay. Yeah, thank you. Anu, tickets na prepone madak helta idara. Prepone? Eshtu bega? Adashtu bega anta helta idara. Avaru nan confirmation goskara kaayta idara. Intha time alli ಸುಬ್ಬು ಅವ್ರ ಹತ್ರ ಈ ವಿಷಯ ಮಾತಾಡೋದು ಸರಿನೋ ಏನೋ ಗೊತ್ತಿಲ್ಲ, ಆದರೆ ಮಾತಾಡದಿದ್ರೆ ಬೇರೆ ದಾರಿನೇ ಇಲ್ಲ. ನಾನು ತುಂಬ ಸೆಲ್ಫಿಶ್ ಆಗ್ತಾ ಇದ್ದೀನ ಸೂರ್ಯ. ಅನು, ನೋ ನೋ, ಐ ಆಮ್ ಸಾರಿ, ನನ್ನಿಂದ ನಿಮಗೆ ತೊಂದರೆ ಆಗ್ತಿದೆ. ನಾನು ಹೋಗಿ ಸುಬ್ಬು ಅವ್ರ ಹತ್ರ ಮಾತಾಡ್ತೀನಿ, ನೀನು ಈ ರೀತಿ ಬೇಗ ಹೊರಡಬೇಕು ಅನ್ನೋದನ್ನ ಹೇಳ್ತೀನಿ. ಅದ್ರ ಬಗ್ಗೆ ಮಾತಾಡೋದು ಬೇಡ ಅನ್ಸುತ್ತೆ. ನಾನು ಈ ಸಲ ಹೋಗಿ ಬಂದ ಮೇಲೆ ಉಳಿದಿದ್ದನ್ನ ಮಾತಾಡ್ಬೋದಲ್ವಾ? ನೋ ಸೂರ್ಯ, ನೀನು ಹೋಗೋದಾದರೆ ಮದುವೆ ಮಾಡಿಕೊಂಡೇ ಹೋಗಬೇಕು. ಬಟ್ ಅವ್ರ ಹೆಲ್ತ್ ಕಂಡೀಷನ್ ಮುಖ್ಯ ಅನು. ಇಂಥ ಟೈಮಲ್ಲಿ ಮದುವೆ ಬೇಡ. ಆ್ಯಂಡ್ ಮೋರ್ ಓವರ್, ನಂಗೆ ಈ ವಿಷಯದಲ್ಲಿ 100% ಕ್ಲಾರಿಟಿ ಇಲ್ಲ. ಇದಕ್ಕೆ ಡಿಲೇ ಮಾಡೋದು ಬೇಡ ಅಂತ ಇರೋದು. ಈಗ 100% ಕ್ಲಾರಿಟಿ ಇಲ್ಲ ಅಂತೀಯ, ನಾಳೆ 100% ಬೇಡವೇ ಬೇಡ ಅಂತೀಯ. ನೋಡು ಸೂರ್ಯ, ಒಳ್ಳೆ ಹುಡುಗಿ, ಒಳ್ಳೆ ಮನೆ, ಈ ಸತಿ ಮಿಸ್ ಮಾಡಿಕೊಂಡು ಜೀವನ ಪೂರ್ತಿ ನನ್ನ ರಿಗ್ರೆಟಲ್ಲಿ ಇರೋದಕ್ಕೆ ಇಷ್ಟ ಇಲ್ಲಪ್ಪ. ಆದರೆ ಅನು, ಮೊದಲು ಆ ಹುಡುಗಿಗೆ ನಾನು ಇಷ್ಟನ ಅಂತ ತಿಳ್ಕೋಬೇಕು, ಅದಕ್ಕಿಂತ ಟೈಮ್ ಆಗತ್ತೆ. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ? ಸರಿನಪ್ಪ, ನಿನ್ಗೆ ಏನು ಅನ್ಸುತ್ತೋ ಹಾಗೆ ಮಾಡು. ನೀನು ಈ ರೀತಿ ಬೆಳೆಸಿದ್ದು ನಂದೇ ತಪ್ಪು. ಈಗ ನಾನು ಏನು ಹೇಳಿದ್ರು ನೀನು ಕೇಳ್ದೆ ಇರೋ ಅಷ್ಟು ದೊಡ್ಡವನಾಗಿ ಬೆಳೆದ್ಬಿಟ್ಟಿದ್ಯಾ. ಓ ಅನು, ಅನು, ಈ ಥರ ಕೋಪ ಮಾಡ್ಕೊಂಡು ಕುತ್ಕೊಂಡ್ರೆ ನಾನು ಏನು ಮಾಡಲಿ ಹೇಳಿ? ಆಯಿತು ಸರಿನಪ್ಪ, ನಾನು ಮಾತಾಡ್ತೀನಿ. ಅನು ಸಿರಿ ಮನೆ ಜೊತೆ ಮಾತಾಡ್ತೀನಿ, ಓಕೆನಾ? ಯಾವಾಗ? ಈಗಲೇ ಈಗಲೇ ಮಾತಾಡು. ಸರ್, ಏನಾದರೂ ತಪ್ಪು ಮಾಡಿದ್ನ? ಏನಾಯ್ತು ಸರ್ ನಿಮಗೆ? ಏನಾಯ್ತು ಸರ್ ನಿಮಗೆ? ಸರ್,
ನೋಡಿ ಸರ್, ನೀವು ತಲೆ ಬಗ್ಸಿದ್ದೀರಾ? ನನ್ನ ಆರ್ಯ ಸರ್ ತಲೆ ಬಗ್ಸಿ ನಿಂತಿದ್ದಾರ? ಇಲ್ಲಿ ನೋಡಿ ನನ್ನ, ಏನಾಯ್ತು ಸರ್ ನಿಮ್ಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಎಲ್ಲರೂ ಒಳ್ಳೇದಕ್ಕೂ ಹೇಳ್ತಾ ಇದ್ದೀನಿ ನಾನು. ನೀನ ಸೂರ್ಯನ್ನ ಪ್ಲೀಸ್ ಸರ್ ದಯವಿಟ್ಟು ಅದನ್ನ ಮಾತ್ರ ಹೇಳ್ಬೇಡಿ. ಅನು, ರಿಲ್ಯಾಕ್ಸ್, ಅದು ನಿನಗೆ ಒಳ್ಳೇದೇ ಆಗತ್ತೆ. ಹೀಗೆ ವಾದ ಮಾಡಿ ಕೂಗಾಡಿ ಹತ್ತು ಕರೆದು ಹೋಗೋ ಅವಶ್ಯಕತೆನೇ ಇಲ್ಲ. ಅನು, ನೋವಾದಾಗ ನಗೋದನ್ನ ನಾನು ಇನ್ನೂ ಕಲ್ತಿಲ್ಲ ಸರ್, ಇನ್ಮುಂದೆ ಕಲ್ತ್ಕೋತೀನಿ. ನಿಜ ಹೇಳಿ ಸರ್, ನೀವು ನಿಜವಾಗ್ಲೂ ನನ್ನ ಪ್ರೀತಿಸಿದ್ರ? ಅಥವಾ ಚಿಕ್ಕ ಹುಡುಗಿ ಈಗ ಹುಡುಗಾಟಕ್ಕೆ ಈಗ ಆಡ್ತಿದ್ದಾಳೆ, ಹೂ ಅನ್ನೋಣ ಆಮೇಲೆ ಅವಳೇ ಬಿಟ್ಟು ಹೋಗ್ತಾಳೆ ಅಂತ ಅನ್ಕೊಂಡ್ರ? ನಿಮ್ಮನ್ನ ಬಿಟ್ಟು ಹೋಗಲ್ಲ ಅಂತ ಗೊತ್ತಾಗಿ ನೀವೇ ನನ್ನನ್ನು ಕಳ್ಸಿಕೊಡ್ತಿದ್ದೀರ ಸರ್? ನಾನೇನು ಹೇಳಬೇಕು ಅಂತ ಅನ್ಕೊಂಡಿದ್ನೋ ಅದನ್ನ ಹೇಳಾಯ್ತು. ಅವನು ನಿನ್ ಸೂರ್ಯನ ಮದುವೆ ಆಗೋದೇ ಸರಿ ಆಗೋದೇ ಸರಿ. ನೀನ್ ಖುಷಿಯಾಗಿರ್ತೀಯ, ಅವನು ತುಂಬಾ ಖುಷಿಯಾಗಿರ್ತೀಯ ನೀನು. ಸೂರ್ಯ, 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 ಅನು, ಅನು, ಸೂರ್ಯ, ಬ್ಲೈಂಡ್. ಅವನು ಅವ್ರ ಅಪ್ಪಂಗೋಸ್ಕರ ಆರ್ಯ ಸರ್ ಡಾಕ್ಟ್ರ್ ಜೊತೆ ಮಾತಾಡ್ತಿದ್ದನ್ನು ನೋಡಿ ನಮ್ಮ ಸರ್ಗೆ ಏನೋ ತೊಂದರೆ ಆಗಿದೆ ಅಂತ ಅನ್ಕೊಂಡ್ಬಿಟ್ನಲ್ಲ. ಗಾಡ್, ಹೌ ಸಿಲಿ ಆಫ್ ಮೀ. ಥ್ಯಾಂಕ್ ಗಾಡ್ ಸರ್ಗೆ ಏನೂ ಆಗಿಲ್ಲ, ಅಷ್ಟು ಸಾಕು. ಹೌದು ಸರ್, ಅಲ್ಲಿ ಆಫೀಸ್ಗೂ ಬಂದಿಲ್ಲ, ಮನೇಲೂ ಇಲ್ಲ. ಸರಿ ಸಿ, ಎತ್ತರ ಏರ್ದಷ್ಟು ಬಿತ್ತಾಗ ನಾವು ಜಾಸ್ತಿ ಸರ್. ನನ್ನ
आकाशक कर्कोंड होगे प्रीति हेळ्तोर नीवु नन बिद्दाग कई हिडियोर नीवु आगिर्तीर अन्कोंडिद्दे आदरे नीवे मेलिंद तळ्तीर अंत अन्कोंडिरलिल्ल सर नन आर्य सर यार मुंदेनो तले तक्सि निल्लोरल्ल अंतद्रल्लि नन प्रश्ने केनु हेळ्दले कूतिदीरा अंद्रे ನೂರಕ್ಕೆ ನೂರಷ್ಟು ನಿರ್ಧಾರ ಮಾಡಿದ್ದೀರಾ ಅನ್ಸುತ್ತೆ ಸರ್. ನಾನು ನಿಮಗೆ ಬೇಡುವ ಸರ್, ಮದುವೆ ಆದ್ರೂ ಅದೇ ಎಲ್ಲ ಸಮಸ್ಯೆಗೂ ಪರಿಹಾರ ಅಂತ ಹೇಳಕ್ ಹೊರಟಿದ್ದೀರಾ ಸರ್? ಈ ಅನು ಆರ್ಯನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ ಅನ್ನೋದು ಬರೀ ಮಾತಲ್ಲ ಸರ್, ನಿಜವಾಗ್ಲೂ ನಿಮ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಸರ್. ನಿಮಗೆ ಸರ್ ನಿಮಗೆ ಬೇಕಾಗಿರೋದು ನಾನು ಇನ್ನೊಬ್ಬರನ್ನ ಮದುವೆ ಆಗ್ಬೇಕು ಅನ್ನೋದಾದ್ರೆ ಸರಿ ಸರ್, ಸರಿ ಸೂರ್ಯನೋ ಚಂದ್ರನೋ ಯಾರೋ ಒಬ್ರು ಅವ್ರು ಯಾರು ಅನ್ನೋದು ಮುಖ್ಯ ಅಲ್ಲ, ನೀವಲ್ಲ ಅಂದ್ಮೇಲೆ ಅವ್ರು ಯಾರಾಗಿದ್ರೆ ಏನಂತೆ ಸರ್? ಮೊದಲೊಂದ್ಸಲ ಅಪ್ಪ ಅಮ್ಮ ನೋಡಿದ ಹುಡುಗನೇ ಮದುವೆ ಆಗು ಅಂತ ನನ್ನನ್ನು ಕನ್ವಿನ್ಸ್ ಮಾಡಿದ್ರಿ. ನಿಮ್ಮ ಅಪ್ಪ ಅಮ್ಮ ನಿನಗೋಸ್ಕರ ನೋಡಿರೋ ಹುಡುಗನ ಮದುವೆ ಆಗುವನು ಪ್ರೀತಿ ಹೇಳ್ಕೊಂಡಾಗ್ಲೂ ಕೇಳಿನು ಕೇಳಿಸ್ದಲೇ ಇರೋ ಥರ ಹೊರಟೋದ್ರಿ. ಯಾರನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಾ ನಿಮಗೆ? ಅದು ನೀವೇ ಸರ್. ವಯಸ್ಸಿನ ಅಂತರ ಇದೆ ಅಂತ ದೂರ ಉಳಿಯೋದಕ್ಕೆ ಪ್ರಯತ್ನ ಪಟ್ರಿ. ಸಾಕು ಸರ್, ಇನ್ನು ನೀವು ಕಷ್ಟಪಡೋದನ್ನ ನನ್ನಿಂದ ನೋಡೋದಕ್ಕಾಗಲ್ಲ. ರಾಜನ್ ತರ ಇದ್ದವರು ಪ್ರೀತಿ ಮಾಡಿದ್ಮೇಲೆ ಎಲ್ಲರ ಮುಂದೆ ತಲೆ ತಗ್ಸೋ ಧರ್ಮ ಸಂಕಟ ನನ್ನಿಂದ ನಿಮ್ಗೆ ಆಗೋದು ಬೇಡ ಸರ್. ಈ ಸಲಕ್ಕೆ ಇದು ಕೊನೆ ಆಗಲಿ ಸರ್. ಇನ್ ಯಾವತ್ತೂ ನನ್ನ ನಿಮ್ಮ ಮಧ್ಯೆ ಇಂಥ ಮಾತುಕತೆ ಆಗದಿರೋ ಥರ ನಾನು ನೋಡ್ಕೋತೀನಿ. ಅತ್ತು ಕರೆದು ರಂಪಾಟ ಮಾಡಿ ನಿಮಗೆ ಮುಜುಗಾರ ಮಾಡಲ್ಲ, ನಿಮ್ಗೆ ಹೊರೆ ಆಗಲ್ಲ ಸರ್. ನಾನು ನಿಮ್ಮ ಭಾರದ ಅರ್ಧ ಭಾಗ ಹೊತ್ಕೊಂಡಿದ್ದೀನಿ ಅನ್ನೋ ಸಮಾಧಾನನಾದರೂ ನನಗೆ ಸಿಗತ್ತೆ. ನೀವು ಹೇಳ್ದಂಗೆ ಕೇಳ್ತೀನಿ ಸರ್, ಇರ್ತೀನಿ ಸರ್. ಮೀಟ್ ಮಾಡೋಣ ಅಂತ ಸೂರ್ಯ ಮೆಸೇಜ್ ಮಾಡ್ತಿದ್ದಾರೆ ಸರ್, ಏನು ಹೇಳಿ? ಗುಡ್ ಅನ್ನು ಮಿಚಿ ಇಲ್ಲೇ ಬರೋ ಕೇಳು. ಇರಾ ನಾನು ಬಿಝಿ ರೈಟ್ ನಾವು ಅಲ್ಲಿ ಕಾಲೇ ಬ್ಯಾಕ್ ಲೇಟಾ. ನೀವು ಅಂದ್ಕೊಂಡಿದ್ದ ಕೆಲಸ ಆಯ್ತಲ್ವಾ ಸರ್, ಇನ್ನೂ ಯಾಕೆ ಇಲ್ಲೇ ಇದ್ದೀರಾ? ನೀನು ಇನ್ನೊಬ್ಬರ ಜೊತೆ ಕ್ಷೇಮವಾಗಿರ್ತೀಯ ಅನ್ನೋ ನಂಬಿಕೆ ನನಗೆ ಬರೋವರೆಗೂ ನಾನು ಎಲ್ಲೂ ಹೋಗಲ್ಲ. ನಾನು ಕಣ್ಣಿಗೆ ಕಾಣಿಸ್ದೇ ಇದ್ರೂ ನೆಲ ಹೋಗಿರ್ತೀನಿ. ಮತ್ತೆ ನಂಬಿಕೆ ಅನ್ನೋ ಪದ ಬಳಸ್ಬೇಡಿ ಸರ್, ತಡ್ಕೊಳಕ್ಕಾಗಲ್ಲ ನನ್ನ ಕೈಲಿ.
ಸೂರ್ಯನ್ಗೆ ಲೊಕೇಶನ್ ಕಳಿಸ್ತೀಯಾ? ಕಳಿಸು ಬೇಗ. ಆಮೇಲೆ ನನ್ನ ಹತ್ರ ಮಾತಾಡಿದಾಗೆ ಅವನ ಹತ್ರ ಮಾತಾಡಬೇಡ, ಸರಿಯಾಗಿ ಮಾತಾಡು. ತುಂಬ ಒಳ್ಳೆ ಹುಡುಗ ಅವನು. ನಿಮ್ಮ ಹತ್ರ ಮಾತಾಡ್ದ ಹಾಗೆ ನೀವು ಯಾರ ಹತ್ರನೂ ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್.